ಓಕೆ, ಈಗ ಇಡೀ ಹೊಂಗಸ್ ಅಂದ್ರವನ್ನ ಸೀಲ್ ಡೌನ್ ಮಾಡೋದಕ್ಕೆ ಚಿಂತನೆಯನ್ನ ನಡೆಸಲಾಗಿದೆ ಅನ್ನೋ ಮಾಹಿತಿಯನ್ನ ಈಗ ಸ್ಥಳೀಯವಾಗಿರುವಂತಹ ಕಾರ್ಪೊರೇಟರ್ ನೀಡ್ತಾ ಇದ್ದಾರೆ. 50ಕ್ಕೂ ಹೆಚ್ಚು ಮನೆಗಳಿಗೆ ಈಗ ಬೀಗವನ್ನ ಕೂಡ ಹಾಕಲಾಗ್ತಾ ಇದೆ. ಸೊ ಮನೆಯಿಂದ ಹೊರಗಡೆ ಬಾರದಂತೆ ಸ್ಥಳೀಯರಿಗೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಸ್ಥಳೀಯರಿಗೆ ಆಹಾರ ಸಮಸ್ಯೆ ಆಗದಂತೆ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಪಬ್ಲಿಕ್ ಟಿವಿಗೆ ಹೊಂಗಸಂದ್ರ ಕಾರ್ಪೊರೇಟರ್ ಭಾರತಿ ರಾಮಚಂದ್ರ ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಚ್ಚರಿಕೆಯಿಂದ ಈಗ ಈ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಹೊಂಗಸಂದ್ರದಲ್ಲಿ ಪಾಸಿಟಿವ್ ಕೇಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಈಗ ಸ್ಥಳೀಯರಾದಂತಹ ಭಾರತಿ ರಾಮಚಂದ್ರ ಅವರೇ ಮಾತಾಡ್ಸೋಣ. ಮೇಡಮ್ ನಮಸ್ತೆ. ಮೇಡಮ್, ಈ ವ್ಯಕ್ತಿಗೆ ಸೋಂಕಿನ ಲಕ್ಷಣಗಳು ಕಂಡು ಬಂದಾಗ ನಿಮ್ಮ ಗಮನಕ್ಕೆ ಏನಾದರೂ ಬಂದಿತ್ತ ಅಂತ? ಇಲ್ಲ ಸರ್, ನಮ್ಗೆ ನಮ್ಮ ಗಮನಕ್ಕೆ ಏನು ಬಂದಿಲ್ಲ. ಅದು ಒಂದು ಮೂಲೆಯಲ್ಲಿ ಇರೋದ್ರಿಂದ ಏರಿಯಾ ಅಷ್ಟು ಯಾರಿಗೂ ಅದು ಅಷ್ಟು ಗಮನಕ್ಕೆ ಬರೋದಿಲ್ಲ. ಅದು ಈಗ ನನಗೆ 3 ದಿವಸದಿಂದ 10:30 ರಾತ್ರಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಹೇಳಿದಾಗಲೇ ನಮಗೂ ಗಮನಕ್ಕೆ ಬಂದಿತ್ತು. ಅಂದರೆ ಈತ ಎಷ್ಟು ದಿನಗಳಿಂದ ಇಲ್ಲಿದ್ದ ಅನ್ನೋಂಥದ್ದು ಏನಾದರೂ? ಸರ್, ಇಲ್ಲಿ ತುಂಬ ಜನ ಇದ್ದಾರೆ ಸರ್, ಒಂದು 200 ಜನದವರೆಗೂ ಇದ್ದಾರೆ. ಒಂದು 6 ತಿಂಗಳಿಂದಲೋ ಏನೋ ಗೊತ್ತಿಲ್ಲ, ಇದ್ದಾರೆ ಸರ್ ಒಟ್ಟಿನಲ್ಲಿ. ಇಲ್ಲಿ ಇದ್ದಾರೆ ಅಂತ ಗೊತ್ತು, ಕೂಲಿ ಕಾರ್ಮಿಕರು ಎಲ್ಲ ಒಟ್ಟಾರೆ ಇದಾರೆ, ಅದಷ್ಟೇ ನಮಗೆ ಗೊತ್ತಿರೋದು ಮಾಹಿತಿ. ಈಗ ಇಲ್ಲಿನ ಈ ವ್ಯಕ್ತಿಗೆ ಸೋಂಕು ಪತ್ತೆ ಆಗಿದೆ ಅಂತ ಗೊತ್ತಾದ ತಕ್ಷಣ ನೀವೇನು ಕ್ರಮ ತಗೊಂಡ್ರಿ ಅಂತ? ಸರ್, ಗೊತ್ತಾಗಿದ ತಕ್ಷಣ ನಾವು ನಮ್ಮ ಹೆಲ್ತ್ ಆಫೀಸರ್ DHO ಅವ್ರನ್ನೆಲ್ಲ ಕರೆಸಿ ಒಂದು ಎಲ್ಲ ಒಂದು ಬೆಟಾಲಿಯನ್ನೇ ಬಂದ್ಬಿಡ್ತು ಸರ್. ಅವರೆಲ್ಲ ಬಂದು ಅಲ್ಲಿ ಯಾರಿದ್ದಾರೆ ವ್ಯಕ್ತಿ, ಅವರು ಎದುರುಗಡೆ ಮನೆ ಹೆಲ್ತ್ ಡಿಪಾರ್ಟ್ಮೆಂಟ್ ಫುಲ್ ಬಂದು ಎದುರುಗಡೆ ಎದುರು ಬದ್ರು ಮನೆಗಳವೆಲ್ಲ ಆ ಮನೆಗಳವ್ರನ್ನೆಲ್ಲ ಅವತ್ತು ನೈಟೇ ಕರ್ಕೊಂಡೊಟ್ಟೋದ್ರು. ಎಷ್ಟು ಮನೆನ ಲಾಕ್ ಮಾಡಿದ್ದಾರೆ ಮತ್ತು ಯಾವ ರೀತಿ ಕ್ರಮ ತಗೊಂಡು ಮುಂದಾಗಿದ್ದಾರೆ ಸರ್? ಒಂದು ರೂಮಲ್ಲಿ 4-5 ಜನ 6 ಜನ ಈ ಥರ ಇದ್ರಂತೆ. ಎಲ್ಲ ಒಂದು 50 ಮನೆವರೆಗೂ 50-60 ಮನೆಯೇ ಲಾಕ್ ಮಾಡಿದ್ದಾರೆ ಸರ್ ಅವರು. ಎಲ್ಲರನ್ನೂ 124 ದಿನ ನಿನ್ನೆ ಬೆಳಗ್ಗೆ ಕರ್ಕೊಂಡೋಗಿ 137 ಜನ ನಿನ್ನೆ ಕರ್ಕೊಂಡೋಗಿ ಹೋಮ್ ಕ್ವಾರಂಟೈನ್. ಕೆಲವು NGO ಸಂಸ್ಥೆಗಳು ಮತ್ತು ಕೆಲವರು ಬಂದಿಲ್ಲಿ ಆಹಾರದ ಪೊಟ್ಟಣಗಳನ್ನು ವಿತರಣೆ ಮಾಡ್ತಾ ಇದ್ರು ಅಂತ ಮಾಹಿತಿ ಇದೆ. ಅವ್ರು ಯಾರು ಏನು ಎತ್ತ ಅಂತ ಮಾಹಿತಿ ಸರ್? ಅದೆಲ್ಲ ವಿಚಾರಣೆ ಮಾಡ್ತೀವಿ ಸರ್, ಯಾರು ಅಂತ ದಯವಿಟ್ಟು ಅವರು ನಿಮ್ಮ ಮುಖಾಂತರನೇ ಕೇಳ್ಕೊಳ್ತೀನಿ. ಅವರೆಲ್ಲ ಬಂದು ಎಲ್ಲಿ ಚೆಕಪ್ ಮಾಡಿಸ್ಕೊಂಡು ಅವರು ಇದು ಹೋಮ್ ಕ್ವಾರಂಟೈನ್ ಇದರಲ್ಲಿ ಇರಲಿಕ್ಕೆ ನಾವು ಅವ್ರನ್ನ ಕೇಳ್ಕೊಳ್ತೀವಿ ಸರ್. ಅಂದರೆ ನೀವು ಕೂಡ ಈ ಒಂದು ವಾರ್ಡ್ನಲ್ಲಿ ಏನು ಬಿಹಾರಿ ಮೂಲದ ವ್ಯಕ್ತಿಗಳು ವಾಸ ಮಾಡ್ತಾಯಿದ್ರು, ಆ ಶೆಡ್ಗಳಲ್ಲಿ ನೀವು ಕೂಡ ಆಹಾರ ವಿತರಣೆ ಮಾಡ್ತಾ ಇದ್ರೆ ಮಾಹಿತಿ ಇದೆ ನಿಜನ? ಇಲ್ಲ ಸರ್, ಅದೇ ಕಳಿಸ್ತಾ ಇದ್ವಿ, ಯಾರು ಎಲ್ಲೆಲ್ಲ ಇಲ್ಲಿ ಈ ಮೂಲೆಯಲ್ಲಿ ಏನೋ ಕೊಟ್ಟರು ಅಂತ ಹೇಳಿದ್ರು. ಬಟ್ ಅವ್ರು ಯಾರು ಅಂತ ಇನ್ನು ನಮಗೆ ಗೊತ್ತಿಲ್ಲ, ವಿಚಾರಿಸ್ತೀವಿ. ಅವ್ರು ಯಾರಾದರೂ ಪರವಾಗಿಲ್ಲ, ಫಸ್ಟ್ ಆರೋಗ್ಯ ಮುಖ್ಯ. ಈ ಒಂದು ಪ್ರದೇಶಕ್ಕೆ ಬಂದು ಆಹಾರ ವಿತರಣೆ ಮಾಡಲಿಲ್ಲ? ಇಲ್ಲ ಇಲ್ಲ, ಈ ಪ್ರದೇಶಕ್ಕೆ ಬಂದಿಲ್ಲ, ಇದು APR ರೋಡ್ ಆ ಕಡೆ ಅಲ್ಲಿ ಹೋಗಿದ್ದೆ. ಒಂದು ದಿವಸ ಹೋಗಿದ್ವಿ ಅಷ್ಟೇ, ಅದು ಆ ಕಡೆ ಈ ಕಡೆ ಬರಲಿಲ್ಲ. ಅಂದರೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹೇಳೋ ಪ್ರಕಾರ ಕಾರ್ಪೊರೇಟರ್ ಹೋಗಿದ್ರು ಅನ್ನೋಂಥ ಮಾಹಿತಿ, ಅವ್ರನ್ನ ಈಗ ಕ್ವಾರಂಟೈನ್ ಮಾಡಬೇಕು ಅನ್ನುವಂಥ ಚರ್ಚೆ ನಡೀತಿದೆ ಅಂತ? ಸರ್, ಏರಿಯಾ ಒಂದೇ ಇಲ್ಲ, ನಮ್ದು ಹೆಚ್ಚು ಕಮ್ಮಿ 2.5 ಸ್ಕ್ವೇರ್ ಕಿಲೋಮೀಟರ್ ಏನೋ ಇದೆ ಅನ್ಸುತ್ತೆ. ನಾನು ಆ ಕಡೆ ಹೆಚ್ಚು ಕಮ್ಮಿ ಏನದು ಬಸವ ಭವನ ಅಂತಿದೆ ಸರ್, ಆ ಏರಿಯಾದಲ್ಲಿ ಸ್ವಲ್ಪ ಅಲ್ಲಿ ಹೋಗಿದ್ದೆ, ಅಲ್ಲಿ ಶಾಂತಿನಗರ ಅನ್ನೋ ಕಡೆ. ಇಲ್ಲೆಲ್ಲ ನಾನು ಬಂದಿಲ್ಲ, ಅದಷ್ಟು ಮೀರಿ ಅವ್ರು ಹೇಳ್ತಾ ಇದಾರೆ ಅಂತ ನಾವು ಇನ್ನು ನೆಕ್ಸ್ಟ್. ಮೇಡಮ್, ಈಗ ಏನು ಈ ಸೋಂಕು ಕಂಡು ಬಂದಿರೋ ವ್ಯಕ್ತಿಗಳು ಅವರಿದ್ರು ಶೆಡ್ಗಳಿದ್ರು, ಆ 2 ರೋಡ್ ಮಾತ್ರ ಈಗ ಸೀಲ್ ಡೌನ್ ಮಾಡಿದ್ದಾರೆ, ಲಾಕ್ ಮಾಡಿದ್ದಾರೆ. ಏನು ನೆಕ್ಸ್ಟ್ ಮುಂದೆ ಇವೆರಡ ಎಲ್ಲ ಹೊಂಗಸಂದ್ರ ವಾರ್ಡನ್ನು ಸಂಪೂರ್ಣವಾಗಿ ಲಾಕ್ ಮಾಡುವ ಸಾಧ್ಯತೆ ಇದೆ? ಹೇಗೆ ಅವಶ್ಯಕತೆ ಇಲ್ಲ ಸರ್, ಯಾಕೆಂದ್ರೆ ಇಲ್ಲಿ 2 ರೋಡ್ ಅವರು ಬೆಳಗ್ಗೆ ಕೆಲಸಕ್ಕೆ ಹೋಗಿ ಸಾಯಂಕಾಲ ಬರೋದ್ರಿಂದ ಅವ್ರದ್ದು ಎಲ್ಲೂ ಜಾಸ್ತಿ ಸ್ಪ್ರೆಡ್ ಆಗಿಲ್ಲ ಅನ್ನೋದು ನಮ್ಮ ಸಿಕ್ಕಿರೋ ಮಾಹಿತಿ. ಈಗ ಇಲ್ಲೆಲ್ಲ ಈಗ ಮತ್ತೆ ಆಶಾ ಕಾರ್ಯಕರ್ತರೆಲ್ಲ ಮನೆ ಮನೆಗೆ ಹೋಗಿ ವಿಚಾರಣೆ ಮಾಡ್ತಾ ಇದ್ದಾರೆ ಸರ್. ಇನ್ನು ಮುಂದೆ ಏನಾರು ಆ ಥರ ಕಂಡು ಬಂದರೆ ಈ ಏರಿಯಾನ ಲಾಕ್ಡೌನ್ ಮಾಡೋದ್ರ ಬಗ್ಗೆ. ಇಷ್ಟು ಜನನ ಕ್ವಾರಂಟೈನ್ ಮಾಡಿದ್ದಾರೆ ಈಗ 184 ಜನ ಏನೋ ಕ್ವಾರಂಟೈನ್ ಮಾಡಿದ್ದಾರೆ ಸರ್. BBMPಯಿಂದ ಇನ್ನು ನಿಮ್ಮ ನೀವು ಮತ್ತು ಸ್ಥಳೀಯ ಕಾರ್ಪೊರೇಟರ್ ಮತ್ತು ಶಾಸಕರು ಮತ್ತು BBMP ವತಿಯಿಂದ ಮುಂದಿನ ಕ್ರಮ ಏನು ಈ ಒಂದು ಏರಿಯಾಗೆ ಸೋಂಕಿತವಾಗಿರೋಂತಿಗೆ ಗುರುತಿಸ್ತಾ ಇದ್ದಾರೆ, ಹಾಟ್ಸ್ಪಾಟ್ ಆಗುವ ಸಾಧ್ಯತೆನೂ ಇದೆ, ಏನು ಹೇಳ್ತಾರೆ ಮುಂದಿನ ಕ್ರಮ ಎಂತ ಅಂತ? ಮುಂದಿನ ಕ್ರಮ ಎಷ್ಟು ಎಚ್ಚೆತ್ಕೋಬೇಕು, ಜನಕ್ಕೂ ತಿಳುವಳಿಕೆ ಹೇಳಿ ಎಲ್ಲ ರೀತಿಯಲ್ಲೂ ಅವರಿಗೆ ಏನು ಈಗ ಒಳಗಡೆ ಇರಬೇಕು ಅಂತ ಎಷ್ಟೋ ಜನ ಕೇಳಿ, ಅವ್ರಿಗೆ ಊಟದ ಏನು ವ್ಯವಸ್ಥೆ ಇದೆ, ಎಲ್ಲ BBMP ಕಡೆಯಿಂದ ಏನಿದೆ ಅದನ್ನೆಲ್ಲ ಏನು BBMP ಕಡೆಯಿಂದ ಒಂದು ಸವಲತ್ತುಗಳು ಕೊಡಬೇಕು ಅದು ಮಾಡಿಸ್ತೀವಿ ಸರ್. ಮನೆಯಿಂದ ಯಾರು ಹೊರಗಡೆ ಬರಬೇಡಿ, ಇಲ್ಲೇ ಆಹಾರ ಏನು ಅಗತ್ಯ ಸಾಮಗ್ರಿಗಳು ಏನು ಬೇಕು ಅವನ್ನೆಲ್ಲ ಇಲ್ಲೇ ಮನೆಗೆ ಹೋಮ್ ಡೆಲಿವರಿ ಮಾಡುವಂಥ ವ್ಯವಸ್ಥೆ ಮಾಡ್ತೀರಾ? ಮಾಡೋಣ ಸರ್, ಮಾಡ್ತೀವಿ. ಎಸ್, ಇದು ಇಲ್ಲಿನ ಸ್ಥಳೀಯ ಕಾರ್ಪೊರೇಟರ್ ಅಂತ ಭಾರತಿ ರಾಮಚಂದ್ರ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಏನು 2 ಏರಿಯಾನ ಮಾತ್ರ ಸಿಲ್ಡೌನ್ ಮಾಡಿದರೆ ಯಾರ್ಯಾರು ಅವ್ರ ಜೊತೆ ಸಂಪರ್ಕ ಇದ್ದರು ಅವರನ್ನು ಪತ್ತೆ ಹಚ್ಚಿ ಕ್ವಾರಂಟೈನ್ ಮಾಡಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಈಗ ನಿರ್ಧಾರ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ರಾಜು ಜೊತೆ ಲೋಕೇಶ್ ಕೊಡೋದಲ್ಲ, ಪಬ್ಲಿಕ್ TV ಬೆಂಗಳೂರು.